ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತು ನಾನೇನಂದರೆ ಪಪ್ಪಾಯವನ್ನು ಬಳಸಿ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಒಂದು ಫೇಶಿಯಲ್ನ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ತುಂಬ ಗ್ಲೋಯಿಂಗ್ ಆಗಿ ಬರ್ತದೆ ನಮ್ಮ ಸ್ಕಿನ್, ಮತ್ತು ಒಂದು ಒಂದು ಲುಕ್, ಅಂದರೆ ಒಂದು ಕಾಂತಿ ಬರ್ತದೆ ನಮ್ಮ ಒಂದು ತ್ವಚೆಗೆ, ತುಂಬ ಕಾಂತಿ ಬರ್ತದೆ ಈ ಫೇಶಿಯಲ್ನ ಮಾಡೋದ್ರಿಂದ. ನೋಡಿ, ನನ್ನ ಯಾವ ರೀತಿಯಾಗಿ ನನ್ನ ಫೇಸ್ ಈಗ ಕಾಣ್ತುಂಟು ಅಂತ. ಸೊ ಇದನ್ನು ಮಾಡೋದಕ್ಕೆ ನಾವು ಮೊದಲಿನಾಗಿ ಕ್ಲೆನ್ಸಿಂಗ್ ಮಾಡಬೇಕು. ಇದಕ್ಕೆ ನಾನು ಪಪ್ಪಾಯವನ್ನೇ ತಗೊಂಡಿದ್ದೇನೆ ಕ್ಲೆನ್ಸಿಂಗಿಗೆ. ನೆಕ್ಸ್ಟ್ ಸ್ಟೆಪ್ ಬಂದು ಸ್ಕ್ರಬ್ ಮಾಡಬೇಕು ಫೇಸ್ಗೆ. ಇದಕ್ಕೆ ನಾನು ಪಪ್ಪಾಯ, ನೆಕ್ಸ್ಟ್ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ಬಂದು ಫೇಸ್ ಪ್ಯಾಕ್. ಫೇಸ್ ಪ್ಯಾಕ್ಗೆ ನಾನು ಇಲ್ಲಿ ಪಪ್ಪಾಯವನ್ನು ತಗೊಂಡಿದ್ದೇನೆ. ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಅದೇ ಅಲ್ವಾ, ಪಪ್ಪಾಯ. ಸೊ ಪಪ್ಪಾಯವನ್ನು ತಗೊಂಡಿದ್ದೇನೆ. ನೆಕ್ಸ್ಟ್ ಕಡಲೆ ಹಿಟ್ಟು ತಗೊಂಡಿದ್ದೇನೆ. 1 ಸ್ಪೂನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ನೆಕ್ಸ್ಟ್ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ನೆಕ್ಸ್ಟ್ 1 ಸ್ಪೂನಷ್ಟು ಜೇನುತುಪ್ಪವನ್ನು ತಗೊಂಡಿದ್ದೇನೆ. ಹೀಗೆ ಇದೆಲ್ಲವನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಬನ್ನಿ ಸ್ಟಾರ್ಟ್ ಮಾಡುವ ನಮ್ಮ ಫೇಶಿಯಲನ್ನು. ಮೊದಲಿಂದಾಗಿ ಕ್ಲೆನ್ಸಿಂಗ್. ಈಗ ನಾನು ಕ್ಲೆನ್ಸಿಂಗ್ಗೆ ಪಪ್ಪಾಯವನ್ನು ಹಚ್ಚುತ್ತಾ ಇದ್ದೇನೆ ಫಸ್ಟಿಗೆ. ಇದನ್ನು ನಾವು ಕ್ಲೆನ್ಸಿಂಗ್ ಮಾಡೋದ್ರಿಂದ ನಮ್ಮ ಫೇಸ್ ತುಂಬಾ ಕ್ಲೀನ್ ಆಗ್ತದೆ. ಏನೋ ಈಗ ಕೊಳ್ಳೆಯೆಲ್ಲ ಇರ್ತದಲ್ಲ ಫೇಸಲ್ಲಿ, ಅದೆಲ್ಲ ಚೆನ್ನಾಗಿ ಹೋಗ್ತದೆ, ಕ್ಲೀನ್ ಆಗ್ತದೆ ಫೇಸ್. ಸ್ವಲ್ಪ ಮಸಾಜ್ ಮಾಡಬೇಕು. 2-3 ಮಿನಿಟ್ಸ್ ಮಸಾಜ್ ಮಾಡಿದರೆ ಸಾಕು. ಈ ರೀತಿಯಾಗಿ ಫುಲ್ ಎಲ್ಲ ಕಡೆಯೂ ಮಸಾಜ್ ಮಾಡಬೇಕು. ಪಪ್ಪಾಯವನ್ನು ಬಳಸೋದ್ರಿಂದ ನಮ್ಮ ಫೇಸ್ ತುಂಬಾ ಕ್ಲೀನ್, ಒಂಥರ ಗ್ಲೋ ಬರ್ತದೆ ನಮ್ಮ ಸ್ಕಿನ್ನಿಗೆ. ಮಸಾಜ್ ಮಾಡಿ, ಈ ರೀತಿಯಾಗೆಲ್ಲ ಮಸಾಜ್ ಮಾಡಿಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಅದನ್ನು ವಾಶ್ ಮಾಡಿ, ಕ್ಲೆನ್ಸಿಂಗನ್ನು ವಾಶ್ ಮಾಡಿ, ನೆಕ್ಸ್ಟ್ ಸ್ಕ್ರಬ್ಬರ್. ಈಗ ಸ್ಕ್ರಬ್ ಹಚ್ತಾ ಇದ್ದೇನೆ ನೋಡಿ. ಅಕ್ಕಿ ಹಿಟ್ಟು ಮತ್ತು ಪಪ್ಪಾಯ, ಪಪ್ಪಾಯದ ತಿರುಳನ್ನು ಈ ರೀತಿಯಾಗಿ ಹಚ್ಚಿದ್ದೇನೆ. ಅಕ್ಕಿ ಹಿಟ್ಟನ್ನು ನಮ್ಮ ಸ್ಕ್ರಬ್ಬರಾಗಿ ಹಚ್ಚೋದ್ರಿಂದ ನಮ್ಮ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲನೂ ರಿಮೂವ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗ್ತದೆ ಈ ಸ್ಕ್ರಬ್ ಮಾಡೋದ್ರಿಂದ. ನಾವು ವೀಕ್ಲಿ 2 ಡೇಸ್ ಸ್ಕ್ರಬ್ ಮಾಡಿಕೊಂಡಿದ್ರೆ ನಮ್ಮ ಸ್ಕಿನ್ ತುಂಬ ಹೊಳಪನ್ನು ಕೊಡ್ತದೆ ಅದು ಅಕ್ಕಿ ಹಿಟ್ಟು. ನೋಡಿ, ಈ ರೀತಿಯಾಗಿ ನಾನು ಸ್ಕ್ರಬ್ ಮಾಡ್ತಾ ಇದ್ದೇನೆ. ಅಂದರೆ ನಮಗೆ ಬ್ಲ್ಯಾಕ್ ಹೆಡ್ಸಲ್ಲಿ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ನಾವು ಸ್ವಲ್ಪ ಜಾಸ್ತಿ ಸ್ಕ್ರಬ್ ಮಾಡಬೇಕು, ಅದರಿಂದ ಅದು ರಿಮೂವ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗ್ತದೆ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿಯಾಗಿ ಸ್ಕ್ರಬ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಸ್ಕ್ರಬ್ ಮಾಡ್ತಾ ಇರಬೇಕು. ಈ ಅಕ್ಕಿ ಹುಡಿ ಅಂತಲ್ಲ, ಅದು ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಅಪ್ಪನಲ್ಲಿ ಸ್ವಲ್ಪ ಜಾಸ್ತಿ ಬ್ಲ್ಯಾಕ್ ಹೆಡ್ಸಿದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಮಸಾಜನ್ನ ಮಾಡಬೇಕು. ಇದು ಸಹ ಹಾಗೆ 2-3 ಮಿನಿಟ್ಸ್ ಮಸಾಜನ್ನ ಮಾಡಬೇಕು. ನೆಕ್ಸ್ಟ್ ಇದನ್ನು ಸಹ ವಾಶ್ ಮಾಡಿ ಲಾಸ್ಟಿಂದಾಗಿ ನಾವು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಬೇಕು. ಇದಕ್ಕೆ ನಾನು ಪಪ್ಪಾಯ, ನೆಕ್ಸ್ಟ್ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನ್ ಕಡಲೆ ಹಿಟ್ಟು ಮತ್ತು ಜೇನುತುಪ್ಪ ಹಾಕಿದ್ದೇನೆ. ಈಗ ನಾವು ಅಕ್ಕಿ ಹಿಟ್ಟು ಹಾಕಿದ್ರಿಂದ ನಮ್ಮ ತ್ವಚೆ ತುಂಬ ವೈಟ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಕಡಲೆ ಹಿಟ್ಟು ನಮ್ಮ ಆಯಿಲಿ ಸ್ಕಿನ್ ಎಲ್ಲ ಹೋಗಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ನೆಕ್ಸ್ಟ್ ಜೇನುತುಪ್ಪ, ಜೇನುತುಪ್ಪ ನಮ್ಮ ಸ್ಕಿನ್ನಲ್ಲಿ ಒಂದು ಒಳ್ಳೆ ಅಂದರೆ ಲುಕ್ ಬರಲಿಕ್ಕೆ, ಅಂದರೆ ಒಂದು ಅದರಲ್ಲಿ ನಮ್ಮ ಪಿಂಪಲ್ಸ್ ಎಲ್ಲ ಕಡಿಮೆ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ ಫ್ರೆಂಡ್ಸ್. ಈಗ ನಾನು ಈ ರೀತಿಯಾಗಿ ಅಪ್ಲೈ, ಇದನ್ನು 20 ಮಿನಿಟ್ಸ್ ಆದಮೇಲೆ ನಾವು ಇದನ್ನು ವಾಶ್ ಮಾಡಬೇಕು. ನೋಡಿ, ಈಗ 20 ಮಿನಿಟ್ಸ್ ಆಯಿತು. ಈಗ ಈ ರೀತಿಯಾಗಿ ಡ್ರೈ ಆಗಿದೆ. ಈಗ ನಾನು ವಾಶ್ ಮಾಡಿಕೊಂಡು ಬಂದೆ ನೋಡಿ. ಈಗ ಫೇಸ್ ಹೇಗಾಗಿದೆ ವೈಟ್ ಆಗಿ ಅಂತ, ಈ ರೀತಿಯಾಗಿ ವೈಟ್ ಆಗಿ ಬಂತು ನನ್ನ ಫೇಸ್. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಈ ಫೇಸ್ ಪ್ಯಾಕನ್ನು. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಇದೇ ಮೊದಲಿನ ಬಾರಿ ನೀವು ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್.